ಮೋಹ ಸಮ ರಿಪುವಿಲ್ಲ, ಕಾಮ ಸಮ ಹಗೆಯಿಲ್ಲ. ಮೋಹ ಸಮ ರಿಪುವಿಲ್ಲ, ಕಾಮ ಸಮ ಹಗೆಯಿಲ್ಲ. ಕ್ರೋಧ ಸಮ ಸುಡುವಗ್ನಿ, ಜಗದಿ ಬೇರಿಲ್ಲ. ಅರಿವಿಗಿಂತಧಿಕ ಸುಖ ಬೇರೆ ಮತ್ತೊಂದಿಲ್ಲ. ಅರಿವಿಗಿಂತಧಿಕ ಸುಖ ಬೇರೆ ಮತ್ತೊಂದಿಲ್ಲ. ತಿಳಿಯೋ ಗುಣ ದೋಷಗಳ ಮುದ್ದು ರಾಮ, ತಿಳಿಯೋ ಗುಣ ದೋಷಗಳ ಮುದ್ದು ರಾಮ. ಮೋಹ ಸಮರಿಪುವಿಲ್ಲ, ಕಾಮ ಸಮ ಹಗೆಯಿಲ್ಲ. ತಿಳಿಯೋ ಗುಣದೋಷಗಳ ಮುದ್ದು ರಾಮನ್. ನಾಲ್ಕು ದಿಕ್ಕಿಗೆ ನಾಲ್ಕು ಗುಣ ಇದ್ದ ಹಾಗೆ ನಮ್ಮ ಒಂದು ಬದುಕಿಗೆ ನಾಲ್ಕು ಚಿಹ್ನೆಗಳಿವೆ. ಕಾಮ, ಕ್ರೋಧ, ಲೋಭ, ಮೋಹ. ಮೋಹ ಇರಬೇಕು, ಆದರೆ ವ್ಯಾಮೋಹ ಇರಬಾರದು. ಕಾಮ ಅಂತ ಹೇಳಿದರೆ ಇಷ್ಟ ಅಂತ ಅರ್ಥ. ಇಷ್ಟವಾಗಿಯೇ ಇರಬೇಕು, ಅದು ಅನಿಷ್ಟವಾಗಿ ದುಷ್ಟ ಅಂತ ಅನಿಸ್ಕೊಳ್ಬಾರ್ದು. ಕ್ರೋಧಕ್ಕೆ ಅದು ನಮ್ಮ ಮೂಲಕ ವರ್ತನೆಯಲ್ಲಿ ಮತ್ತೊಬ್ಬರ ಕಣ್ಣಿಗೆ ಕೆಂಗಣ್ಣಾದಾಗ ತಕ್ಷಣ ಅರಿತುಕೊಂಡು ಅದನ್ನು, ಆ ಕೋಪವನ್ನು ತಹಬದಿಗೆ ತಂದುಕೊಳ್ಳುವುದರ ಮೂಲಕ ವಿವೇಕದಿಂದ ನಮ್ಮ ಜ್ಞಾನ ಬುದ್ಧಿಯಲ್ಲಿ ವರ್ತಿಸಿದರೆ ಆಗ ಬದುಕಿಗೆ ಮೋಕ್ಷ, ಅರ್ಥಾತ್ ವ್ಯಾಜ್ಯಕ್ಕೆ ಆಜ್ಯ ಸುರಿದಂತಾಗುವುದಿಲ್ಲ. ತ್ಯಾಜ್ಯವಾಗಿ ಸಂಬಂಧಗಳು ಗಟ್ಟಿಗೊಳ್ಳುತ್ತವೆ. ಆ ದೃಷ್ಟಿಯಿಂದ ಅಂತಹ ಗುಣದೋಷಗಳ ಬಗ್ಗೆ ನಮ್ಮಲ್ಲೇ ಕಂಡುಬರ್ತಕ್ಕಂಥ ನಮ್ಮ ಲೋಪಗಳನ್ನು, ದೌರ್ಬಲ್ಯಗಳನ್ನು ನಾವು ಗುರುತಿಸಿಕೊಂಡಷ್ಟು ನಮ್ಮ ಬದುಕು ಹಸನಾಗತ್ತೆ ಎನ್ನುವುದನ್ನು ಮರೆಯಬಾರದು. ಜೀವನ ಹಲಸಾಗಬೇಕೇ ಹೊರತು ಹೊಲಸಾಗಬಾರದು.